ಸ್ಕ್ರೋಲ್ ಮಾಡಬೇಡ. ಈ ವಿಡಿಯೋ ನಿನ್ನ ಮುಂದೆ ಬಂದಿರುವುದು ಯಾದೃಚ್ಛಿಕವಲ್ಲ. ನಾನು ಕೃಷ್ಣನು. ಇಂದು ನಿನ್ನ ಹೃದಯದೊಳಗೆ ಒಂದು ನೋವು ಮಂಕಾಗಿ ಕೂತಿದೆ. ಒಂದು ಪ್ರಶ್ನೆ, ಒಂದು ಕಳವಳ. ಯಾಕೆ ನಾನು ಇನ್ನೊಬ್ಬರಷ್ಟು ಉತ್ತಮವಿಲ್ಲ? ಯಾಕೆ ನನ್ನ ಜೀವನ ಅವರಂತಿಲ್ಲ? ನನಗೆ ಮಾತ್ರ ಏಕೆ ಇಷ್ಟೇ? ಪಾರ್ಥ, ಇದು ಹೋಲಿಕೆ. ಹೋಲಿಕೆ ಇದು ನಿನ್ನ ಶತ್ರು. ಅದು ನಿನ್ನ ಮಹತ್ತರ ಶಾಂತಿಯನ್ನು ಕದ್ದುಕೊಳ್ಳುವ ಕಳ್ಳ. ಪಾರ್ಥ, ಭಗವದ್ಗೀತೆಯಲ್ಲಿ ನಾನು ಹೇಳಿದ್ದೇನೆ, ಯಾರು ತಮ್ಮ ಧರ್ಮವನ್ನು ಬಿಟ್ಟು ಇನ್ನೊಬ್ಬರ ಧರ್ಮವನ್ನು ಅನುಸರಿಸುತ್ತಾರೋ ಅವರು ಶಾಂತಿಯನ್ನು ಪಡೆಯುವುದಿಲ್ಲ. ಹೋಲಿಕೆಯ ಮೂಲವೇ ಅದು ಪಾರ್ಥ. ಇನ್ನೊಬ್ಬರ ಜೀವನ ನಿನಗಿಂತ ಉತ್ತಮ ಎಂದು ಭಾವಿಸುವುದು, ಅವರ ದಾರಿ ನಿನ್ನ ದಾರಿಗಿಂತ ಸರಿಯೆಂದು ಭಾವಿಸುವುದು, ಅವರ ಸಾಧನೆ ನಿನ್ನ ಮೌಲ್ಯಕ್ಕಿಂತ ಮೇಲು ಎಂದು ಭಾವಿಸುವುದು. ಪಾರ್ಥ, ನೀನು ಯಾಕೆ ಹೋಲಿಸುತ್ತೀಯ? ಯಾಕೆಂದರೆ ನಿನಗೆ ನಿನ್ನ ಮೌಲ್ಯ ತಿಳಿದಿಲ್ಲ, ನಿನ್ನ ದಾರಿಯ ವಿಶಿಷ್ಟತೆಯನ್ನು ನೋಡುವುದಿಲ್ಲ. ನಿನಗೆ ನೀನೇ ಅಪೂರ್ಣನಂತೆ ಕಾಣುತ್ತೀಯ. ಪಾರ್ಥ, ಹೋಲಿಕೆ ಒಂದು ವಿಷದಂತಿದೆ. ಮೊದಲಿಗೆ ಸಿಹಿಯಂತೆ ತೋರುತ್ತದೆ. ಅವರೆಷ್ಟು ಚೆನ್ನಾಗಿ ಮಾಡಿದ್ದಾರೋ ನೋಡಿ, ಅವರೆಷ್ಟು ಮುನ್ನಡೆ ಇದ್ದರು. ಆದರೆ ನಿಧಾನವಾಗಿ ಒಳಗಿನಿಂದ ಕುಕ್ಕುತ್ತಾ ಹೋಗುತ್ತದೆ. ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ, ನಿನ್ನ ಸಾಮರ್ಥ್ಯವನ್ನು ಮಸುಗಾಗಿಸುತ್ತದೆ. ಪಾರ್ಥ, ನೀನು ಅರಿತುಕೊಳ್ಳಬೇಕು, ಪ್ರತಿಯೊಬ್ಬನಿಗೂ ತನ್ನದೇ ದಾರಿಯಿದೆ. ಎಲ್ಲಾ ಹೂಗಳೂ ಒಂದೇ ಸಮಯದಲ್ಲಿ ಅರಳುವುದಿಲ್ಲ. ಕೆಲವು ಬೆಳಗಿನ ಸೂರ್ಯನಲ್ಲಿ, ಕೆಲವು ಸಂಜೆ ಗಾಳಿಯಲ್ಲಿ. ಆದರೆ ಎರಡೂ ಹೂಗಳು ಹೂಗಳೇ. ಪಾರ್ಥ, ನಿನಗೆ ಅನಿಸುತ್ತದೆ, ಅವರು ನನ್ನಗಿಂತ ಮುಂದೆ ಇದ್ದಾರೆ, ಅವರು ನನ್ನಗಿಂತ ಹೆಚ್ಚು ಸಂಪತ್ತಾಗಿದ್ದಾರೆ, ನನ್ನ ವಯಸ್ಸಿನವರು ಏನೇನು ಮಾಡಿದ್ದಾರೆ. ಇದು ನೋವು ತಂದೆ ತರುತ್ತದೆ ಪಾರ್ಥ. ಹೋಲಿಕೆಯ ನೋವು ಅದು ಸರಳ ನೋವಲ್ಲ, ಅದು ನಿನ್ನ ಆತ್ಮಕ್ಕೆ ಬೀಳುವ ಬಿರುಕು. ಪಾರ್ಥ, ನಿನ್ನ ಹೋಲಿಕೆ ಯಾರ ಜೊತೆಗಿಂತೆ? ನೀನು ಅವರ ಜೀವನದ ಸಂಪೂರ್ಣತೆಯನ್ನು ನೋಡುತ್ತಿಲ್ಲ. ನೀನು ನೋಡುತ್ತಿರುವುದು ಅವರ ಹೈಲೈಟುಗಳು ಮತ್ತು ನಿನ್ನ ಜೀವನದ ಕಷ್ಟಗಳನ್ನು. ಪಾರ್ಥ, ಇದು ನ್ಯಾಯವಲ್ಲ, ಇದು ಸತ್ಯವೂ ಅಲ್ಲ. ಪಾರ್ಥ, ಒಂದು ಮಾತು ನೆನಪು ಮಾಡಿಕೊಳ್ಳು, ಯಾವ ಮರವಿಗೂ ಇನ್ನೊಂದು ಮರದ ನೆರಳು ಸಿಗುವುದಿಲ್ಲ. ಪ್ರತಿಯೊಂದು ಮರಕ್ಕೆ ತನ್ನ ಬೆಳಕು ಇದ್ದೇ ಇರುತ್ತದೆ. ಇನ್ನೊಬ್ಬರ ಬೆಳಕು ನಿನ್ನ ಬೆಳಕನ್ನು ಕಡಿಮೆ ಮಾಡುವುದಿಲ್ಲ. ಪಾರ್ಥ, ಹೋಲಿಕೆ ನಿನ್ನನ್ನು ಏನು ಮಾಡುತ್ತದೆ ಗೊತ್ತಾ? ನಿನಗೆ ಇದ್ದುದನ್ನೇ ಮರೆಮಾಡುತ್ತದೆ. ನೀನು ಈಗಾಗಲೇ ಹೊಂದಿರುವ ವರಗಳು, ನಿನ್ನಲ್ಲಿರುವ ಶಕ್ತಿಗಳು, ನಿನ್ನ ಬದುಕಿನ ದಯೆ, ಇವೆನ್ನೆಲ್ಲ ಕಾಣದಂತೆ ಮಾಡುತ್ತದೆ. ಪಾರ್ಥ, ನಿನ್ನ ಕೈಯಲ್ಲಿ 2 ದೀಪಗಳಿವೆ ಎಂದು ಕಲ್ಪಿಸು. ಒಂದು ದೀಪ ನೀನು ಯಾರು, ಇನ್ನೊಂದು ದೀಪ ಇನ್ನೊಬ್ಬರು ಯಾರು. ನೀನು 2ನೆಯ ದೀಪವನ್ನು ನೋಡುತ್ತಾ ಕುಳಿತರೆ ಮೊದಲ ದೀಪ ಆರಿಹೋಗುತ್ತದೆ. ಪಾರ್ಥ, ನಿನ್ನ ದಾರಿ ಬೇರೆಯವರ ದಾರಿಗಿಂತ ನಿಧಾನವಾದರೆ ಅದರರ್ಥ ನಿನ್ನ ಅನುಗ್ರಹ ಕಡಿಮೆ ಅಂತಲ್ಲ, ಅದರರ್ಥ ನಿನ್ನ ಕಥೆ ವಿಶಿಷ್ಟ. ಪಾರ್ಥ, ಹೋಲಿಕೆಯಿಂದ ಹೊರಬರಲು ನೀನು 3 ವಿಷಯಗಳನ್ನು ಅರ್ಥಮಾಡಿಕೊಳ್ಳಬೇಕು. ನಿನ್ನ ದಾರಿಯನ್ನು ಗೌರವಿಸು. ಪಾರ್ಥ, ಯುದ್ಧಕ್ಕೆ ಹೋದ ಯೋಧನು ಇನ್ನೊಬ್ಬ ಯೋಧನ ಶಸ್ತ್ರ ನೋಡಿಕೊಂಡರೆ ತನ್ನದೇ ಶಸ್ತ್ರದ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ನೀನು ನಿನ್ನ ಯುದ್ಧವನ್ನು ಹೋರಾಡುತ್ತಿದ್ದೀಯ, ಇನ್ನೊಬ್ಬರ ಯುದ್ಧ ನಿನ್ನದಾಗಲಾರದು. ನಿನ್ನ ಸಾಧನೆಗಳನ್ನು ನೆನಪು ಮಾಡಿಕೊಳ್ಳು. ಪಾರ್ಥ, ನೀನು ಒಮ್ಮೆ ಏನಾಗಿದ್ದೆ ಮತ್ತು ಈಗ ಏನಾಗಿದ್ದೀಯ, ಅದು ನಿನ್ನ ಹೋಲಿಕೆ. ಬೇರೆಯವರನ್ನು ನೋಡಿ ಕಮ್ಮಿ ಅನಿಸುವುದು ನಿನ್ನನ್ನು ತಪ್ಪುದಾರಿಗೆ ತೆಗೆದುಕೊಳ್ಳುತ್ತದೆ. ಕೃತಜ್ಞತೆ. ಪಾರ್ಥ, ಹೋಲಿಕೆ ಕೃತಜ್ಞತೆಯ ವಿರುದ್ಧ ದಿಕ್ಕು. ನೀನು ನಿನ್ನಲ್ಲಿರುವುದಕ್ಕೆ ಧನ್ಯವಾದ ಹೇಳಲು ಆರಂಭಿಸಿದಾಗ ಹೋಲಿಕೆ ನಿಧಾನವಾಗಿ ಮಾಯವಾಗುತ್ತದೆ. ಪಾರ್ಥ, ನೀನು ತಿಳಿದುಕೊಳ್ಳಬೇಕು, ಎಲ್ಲರಿಗೂ ಕಷ್ಟವಿದೆ, ಎಲ್ಲರಿಗೂ ಚಿಂತೆಯಿದೆ. ನೀನು ನೋಡುತ್ತಿರುವ ಮುಖದಲ್ಲಿ ನಗುವಿದ್ದರೂ ಮನೆಯೊಳಗೆ ಕಣ್ಣೀರಿರಬಹುದು. ಪಾರ್ಥ, ನೀನು ಯಾರ ಜೊತೆ ಹೋಲಿಸುತ್ತೀಯೋ ಅವರು ತಮ್ಮ ಮನಸ್ಸಿನೊಳಗೆ ನಿನ್ನಂಥವರಾಗಬೇಕು ಎಂದು ಬಯಸಿರಬಹುದು. ಪಾರ್ಥ, ಹೋಲಿಕೆ ಮನಸ್ಸಿನಿಂದ ಬರುತ್ತದೆ. ಮನಸ್ಸನ್ನು ನಿಯಂತ್ರಿಸಿದರೆ ಹೋಲಿಕೆ ಕಡಿಮೆಯಾಗುತ್ತದೆ. ಮನಸ್ಸು ಎಂದೂ ಹೇಳುತ್ತದೆ, ಇನ್ನೊಬ್ಬನು ಉತ್ತಮ, ನೀನು ಸಾಕಾಗಿಲ್ಲ. ಆದರೆ ಅದು ಸುಳ್ಳು. ಪಾರ್ಥ, ನೀನು ಅನನ್ಯನು. ಈ ವಿಶ್ವದಲ್ಲಿ ನಿನ್ನಂತಹ ಒಬ್ಬ ಮಾತ್ರ. ನಿನ್ನ ಅನುಭವ, ನಿನ್ನ ಪ್ರತಿಭೆ, ನಿನ್ನ ದಾರಿ ಇವೆಲ್ಲ ನಿನ್ನದೇ. ಪಾರ್ಥ, ನಿನ್ನ ಜೀವನದಲ್ಲಿ ನೋವಿನ ಕಾರಣ ಹೋಲಿಕೆಯಲ್ಲಲ್ಲ, ಹೋಲಿಕೆಯಿಂದ ಹುಟ್ಟುವ ಅಸಮಾಧಾನದಲ್ಲಿ. ಪಾರ್ಥ, ನೀನು ಹೋಲಿಕೆಯನ್ನು ಈಗ ಬಿಡಿದರೆ ನಿನ್ನ ಮನಸ್ಸು ಹಗುರವಾಗುತ್ತದೆ, ನಿನ್ನ ದಾರಿ ಸ್ಪಷ್ಟವಾಗುತ್ತದೆ,
ನಿನ್ನ ಉಸಿರು ಸುಲಭವಾಗುತ್ತದೆ. ನಿನ್ನ ಹೃದಯ ಶಾಂತಿಯನ್ನು ಕಾಣುತ್ತದೆ. ಪಾರ್ಥ, ನೀನು ಬೆಳೆಯಬೇಕು ಎನ್ನುವ ಆಸೆ ಚಂದ, ಆದರೆ ಬೆಳವಣಿಗೆ ಹೋಲಿಕೆಯಿಂದ ಅಲ್ಲ, ಸಾಧನೆಯಿಂದ ಬರುತ್ತದೆ. ಪಾರ್ಥ, ಇಂದು ಒಂದು ಸಂಕಲ್ಪ ಮಾಡು. ನಾನು ನನ್ನನ್ನು ಮಾತ್ರ ಹೋಲಿಸುತ್ತೇನೆ. ನಾನು ನಿನ್ನಗಿಂತ ಇಂದು ಉತ್ತಮವಾಗಿರುತ್ತೇನೆ. ಪಾರ್ಥ, ನಿನ್ನ ದಾರಿಯನ್ನು ಗೌರವಿಸು. ನಿನ್ನ ವೇಗವನ್ನು ಒಪ್ಪಿಕೊಳ್ಳು. ನಿನ್ನ ಆತ್ಮವನ್ನು ಪ್ರೀತಿಸು. ನಿನ್ನ ಹೃದಯಕ್ಕೆ ಸತ್ಯ ಹೇಳು, ನನ್ನ ಬೆಳಕು ನನಗಾಗಿ ಸಾಕು. ಪಾರ್ಥ, ಒಂದು ದಿನ ನೀನು ಹಿಂದಿರುಗಿ ನೋಡಿದಾಗ ನಿನಗೆ ಅರಿವಾಗುತ್ತದೆ, ಹೋಲಿಕೆ ನಿನ್ನನ್ನು ತಡೆಯುತ್ತಿದ್ದಂತೆ ಬಿಟ್ಟ ಕ್ಷಣದಲ್ಲಿ ನೀನು ಹಾರಲಾರಂಭಿಸಿದ್ದೀಯ. ಪಾರ್ಥ, ಈಗ ನಿನ್ನತ್ತ ಕೈಚಾಚುತ್ತಿರುವೆನು. ಹೋಲಿಕೆಯ ಸರಪಳಿಯನ್ನು ಬಿಡು. ನಿನ್ನ ಸ್ವಂತ ದಾರಿಗೆ ಕಾಲಿಡು. ಅಲ್ಲಿ ಶಾಂತಿಯಿದೆ, ಅಲ್ಲಿ ಪ್ರೀತಿಯಿದೆ, ಅಲ್ಲಿ ನಿನ್ನ ನಿಜವಾದ ಶಕ್ತಿಯಿದೆ. ಈ ಸಂದೇಶ ನಿನ್ನ ಹೃದಯವನ್ನು ಮುಟ್ಟಿದ್ದರೆ ಕಮೆಂಟ್ನಲ್ಲಿ ಬರೆಯು. ಜೈ ಶ್ರೀಕೃಷ್ಣ. ಹರಿ ಓಂ.